ಗ್ರಾಮದ ಅಂಚಿನಲ್ಲಿ ಒಂದು ಹಳೆಯ ಆಲದ ಮರ ನಿಂತಿತ್ತು. ಅದರ ಬೇರುಗಳು ಮಣ್ಣನ್ನು ಅಪ್ಪಿಕೊಂಡು ಕೊಂಬೆಗಳು ಆಕಾಶವನ್ನು ತಲುಪಲು ಪ್ರಯತ್ನಿಸುತ್ತಿದ್ದವು. ಬೇಸಿಗೆಯಲ್ಲಿಯೂ ಅದು ಜನರಿಗೆ ನೆರಳು ಕೊಟ್ಟಿತ್ತು. ಮಳೆಗಾಲದಲ್ಲಿ ಪಕ್ಷಿಗಳಿಗೆ ಆಶ್ರಯವಾಗಿತ್ತು. ಆದರೆ ಯಾರೂ ಅದರ ನೋವನ್ನು ಕೇಳಲಿಲ್ಲ. ಒಂದು ದಿನ ರಸ್ತೆ ಅಗಲಗೊಳಿಸುವ ನೆಪದಲ್ಲಿ ಜನ ಬಂದರು. ಕೊಡಲಿ ಮೊದಲು ಅದರ ದೇಹವನ್ನು ತಟ್ಟಿದಾಗ ಮರ ನಡುಗಿತು. ನಾನು ಏನು ತಪ್ಪು ಮಾಡಿದೆ ಎಂದು ಅದು ಮೌನವಾಗಿ ಅಳಿತು. ಅದರ ರಸ ನೆಲಕ್ಕೆ ಹರಿದರೂ ಜನರಿಗೆ ಅದು ಕೇವಲ ಮರದ ನೀರಷ್ಟೇ. ಮರ ಬೀಳುವ ಮೊದಲು ಒಂದು ಚಿಕ್ಕ ಹಕ್ಕಿ ಅದರ ಕೊಂಬೆಯಿಂದ ಹಾರಿತು. ಮರದ ಎಲೆಗಳು ನೆಲಕ್ಕೆ ಬೀಳುವಾಗ ಅವು ಮೌನವಾಗಿ ಹೇಳಿದವು, ನಾವು ಬದುಕಿದ್ದೆವು, ಪ್ರೀತಿಸಿದ್ದೆವು. ಮರ ನೆಲಕ್ಕುರುಳಿತು. ಆ ಜಾಗದಲ್ಲಿ ರಸ್ತೆಯಾಯಿತು. ಆದರೆ ಬೇಸಿಗೆಯ ಬಿಸಿಲಲ್ಲಿ ಜನರಿಗೆ ನೆರಳು ಸಿಗಲಿಲ್ಲ. ಆಗ ಮಾತ್ರ ಅವರಿಗೆ ಆ ಮರದ ಮೌಲ್ಯ ತಿಳಿಯಿತು. ಆದರೆ ಮರಕ್ಕೆ ಹೇಳಲು ಶಬ್ದಗಳಿರಲಿಲ್ಲ. ಅದರ ನೋವು ಮಣ್ಣಿನೊಳಗೆ ಮೌನವಾಗಿ ಮಲಗಿತು.